ನಿತ್ಯ ಪ್ರಾರ್ಥನಾ ಶ್ಲೋಕಗಳು. ಲಕ್ಷ್ಮೀ ಪ್ರಾರ್ಥನೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಅರ್ಥ: ಮಹಾಮಾಯೆಯಾದ ದೇವತೆಗಳಿಂದ ಪೂಜಿಸಲ್ಪಡುವ ಶಂಖ, ಚಕ್ರ ಮತ್ತು ಗದೆಯನ್ನು ಧರಿಸಿರುವ ಮಹಾಲಕ್ಷ್ಮೀ ದೇವಿಗೆ ನನ್ನ ನಮಸ್ಕಾರ. ಕೃಷ್ಣನ ಪ್ರಾರ್ಥನೆ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅರ್ಥ: ವಸುದೇವನ ಪುತ್ರನಾದ ಕಂಸ ಮತ್ತು ಚಾಣೂರನನ್ನು ಸಂಹರಿಸಿದ, ದೇವಕಿಗೆ ಪರಮಾನಂದವನ್ನು ನೀಡಿದ ಜಗದ್ಗುರು ಶ್ರೀಕೃಷ್ಣನಿಗೆ ನಮಸ್ಕಾರ. ರಾಮನ ಪ್ರಾರ್ಥನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅರ್ಥ: ರಾಮ ಎಂಬ ನಾಮವನ್ನು ಸ್ಮರಿಸುವುದು 1000 ನಾಮಗಳನ್ನು ಜಪಿಸಿದಷ್ಟೇ ಪವಿತ್ರ ಮತ್ತು ಫಲಪ್ರದವಾಗಿದೆ. ಹನುಮಂತನ ಪ್ರಾರ್ಥನೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅರ್ಥ: ಮನಸ್ಸಿನ ವೇಗದಂತೆ ವೇಗವುಳ್ಳ, ಗಾಳಿಯಂತೆ ವೇಗಶಾಲಿಯಾದ, ಇಂದ್ರಿಯಗಳನ್ನು ಜಯಿಸಿದ, ಬುದ್ಧಿವಂತರಲ್ಲಿ ಶ್ರೇಷ್ಠನಾದ ಶ್ರೀರಾಮದೂತ ಹನುಮಂತನಿಗೆ ಶಿರಬಾಗಿ ನಮಸ್ಕರಿಸುತ್ತೇನೆ. ವಿಷ್ಣುವಿನ ಪ್ರಾರ್ಥನೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನೈ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಅರ್ಥ: ಶಾಂತ ಸ್ವರೂಪದ ಆದಿಶೇಷನ ಮೇಲೆ ಶಯನಿಸಿರುವ, ನಾಭಿಯಲ್ಲಿ ಕಮಲವನ್ನು ಹೊಂದಿರುವ ಹಾಗೂ ದೇವತೆಗಳ ಒಡೆಯನಾದ ಶ್ರೀ ಮಹಾವಿಷ್ಣುವನ್ನು ನಾನು ಸ್ಮರಿಸುತ್ತೇನೆ. ಇಡೀ ವಿಶ್ವಕ್ಕೆ ಆಧಾರವಾಗಿರುವ, ಆಕಾಶದಂತೆ ವಿಶಾಲನಾದ, ಮೇಘದಂತೆ ಶ್ಯಾಮವರ್ಣದ ಹಾಗೂ ಮಂಗಳಮಯ ಸ್ವರೂಪದ ಭಗವಂತನಿಗೆ ನಮಸ್ಕರಿಸುತ್ತೇನೆ. ಲಕ್ಷ್ಮೀದೇವಿಯ ಪತಿಯಾದ, ಕಮಲದಂತೆ ಸುಂದರ ಕಣ್ಣುಗಳನ್ನು ಹೊಂದಿರುವ ಹಾಗೂ ಯೋಗಿಗಳ ಧ್ಯಾನಕ್ಕೆ ನಿಲುಕುವ ಶ್ರೀ ಮಹಾವಿಷ್ಣುವನ್ನು ನಾನು ವಂದಿಸುತ್ತೇನೆ. ಸಂಸಾರದ ಭಯವನ್ನು ನಿವಾರಿಸುವ, ಎಲ್ಲ ಲೋಕಗಳ ಏಕೈಕ ನಾಥನಾದ ಶ್ರೀ ವಿಷ್ಣುವಿಗೆ ಭಕ್ತಿಯಿಂದ ನಮಸ್ಕರಿಸುತ್ತೇನೆ.